ಸರಳ ರೇಖೆಯ ಮೇಲಿನ ಒಂದು ಬಿಂದುವಿನಲ್ಲಿ ಲಂಬವನ್ನು ರಚಿಸುವ ವಿಧಾನ ಈ ರೀತಿ ಇದೆ ಒಂದು ಸರಳ ರೇಖೆಯ ಮೇಲೆ ಯಾವುದಾದರೂ ಒಂದು ಬಿಂದುವನ್ನು ಗುರುತಿಸಿಕೊಂಡು ಆ ಬಿಂದುವಿನಲ್ಲಿ ಆ ಸರಳ ರೇಖೆಗೆ ಲಂಬವನ್ನು ರಚಿಸಬೇಕು ಮೊದಲಿಗೆ 10 ಸೆಂಟಿಮೀಟರ್ ಉದ್ದದ ಇದೊಂದು ಉದಾಹರಣೆ ಅಷ್ಟೇ 10 ಸೆಂಟಿಮೀಟರ್ ಉದ್ದದ ಒಂದು ಸರಳ ರೇಖೆಯನ್ನು ಎಳೆಯಿರಿ ಆ ಸರಳ ರೇಖೆಯನ್ನು AB ಎಂದು ಗುರುತಿಸಿ AB ಸರಳ ರೇಖೆಯ ಮೇಲೆ ಯಾವುದಾದರೂ ಒಂದು ಬಿಂದುವನ್ನು M ಎಂದು ಗುರುತಿಸಿ ಈ M ಬಿಂದುವಿನಿಂದ ನಾವು ಲಂಬವನ್ನು ಎಳೆಯಬೇಕು ಅಂದರೆ M ಬಿಂದುವಿನಲ್ಲಿ ಲಂಬವನ್ನು ಎಳೆಯಬೇಕು ಅದು AB ಗೆ 90 ಡಿಗ್ರಿಯಲ್ಲಿ ಇರಬೇಕು ಈ ರೀತಿ ರಚಿಸಲು ನಾವು M ಇಂದ ಒಂದು ಕಂಸವನ್ನು ರಚಿಸಬೇಕಾಗುತ್ತದೆ ಆ ಕಂಸದ ತ್ರಿಜ್ಯವನ್ನು ಅಂದಾಜಿಸಲು ನೀವು ಈ M ಬಿಂದುವು A ಬಿಂದುವಿಗೆ ಸಮೀಪದಲ್ಲಿದೆಯೋ ಅಥವಾ B ಗೆ ಸಮೀಪದಲ್ಲಿದೆಯೋ ಎಂಬುದನ್ನು ಗಮನಿಸಿ M ಬಿಂದುವು A ಬಿಂದುವಿಗೆ ಸಮೀಪದಲ್ಲಿರುವುದರಿಂದ AM ಉದ್ದವನ್ನು ತ್ರಿಜ್ಯವಾಗಿಟ್ಟುಕೊಂಡು M ಅನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಕಂಸವನ್ನು ಈ ರೀತಿಯಲ್ಲಿ ಎಳೆಯಬೇಕು ಕಂಸದ ಎರಡು ತುದಿಗಳು ಸರಳ ರೇಖೆಯ ಮೇಲೆ ಇರಬೇಕು ಈಗ ಅದೇ ತ್ರಿಜ್ಯವನ್ನು ಇಟ್ಟುಕೊಂಡು A ಬಿಂದುವನ್ನು ಕೇಂದ್ರವಾಗಿಸಿ ಮತ್ತೊಂದು ಕಂಸವನ್ನು ಎಳೆಯಿರಿ ಈ ಕಂಸವು ಮೊದಲು ರಚಿಸಿದ ಹಸಿರು ಕಂಸವನ್ನು ಕತ್ತರಿಸುವಂತಿರಬೇಕು ಈ ಎರಡು ಕಂಸಗಳ ಛೇದಕ ಬಿಂದುವನ್ನು C ಎಂದು ಹೆಸರಿಸಿ ಮತ್ತೆ C ಅನ್ನು ಕೇಂದ್ರವಾಗಿಟ್ಟುಕೊಂಡು ಅಷ್ಟೇ ಅಳತೆಯ ತ್ರಿಜ್ಯದಿಂದ M ಕೇಂದ್ರವಾಗಿಟ್ಟು ಎಳೆದಂತ ಹಸಿರು ಕಂಸವನ್ನು ಕತ್ತರಿಸಿ ಎರಡು ಕಂಸಗಳ ಛೇದಕ ಬಿಂದುವನ್ನು D ಎಂದು ಗುರುತಿಸಿ ಈಗ ತ್ರಿಜ್ಯವನ್ನು ಬದಲಾಯಿಸದೆ C ಅನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಕಂಸವನ್ನು ಎಳೆಯಿರಿ ಅದೇ ತ್ರಿಜ್ಯವನ್ನು ಇಟ್ಟುಕೊಂಡು D ಅನ್ನು ಕೇಂದ್ರವಾಗಿರಿಸಿ ಮತ್ತೊಂದು ಕಂಸವನ್ನು ಎಳೆಯಿರಿ ಈಗ ಎಳೆಯುವ ಕಂಸವು C ಇಂದ ಎಳೆದ ಕಂಸವನ್ನು ಕತ್ತರಿಸುವಂತಿರಬೇಕು ಎರಡು ಕಂಸಗಳ ಛೇದಕ ಬಿಂದುಗಳನ್ನು ಒಂದೇ ಒಂದು ಛೇದಕ ಬಿಂದು ಬಂದಿರುತ್ತದೆ ಆ ಛೇದಕ ಬಿಂದುವನ್ನು P ಎಂದು ಗುರುತಿಸಿ P M ಬಿಂದುಗಳ ಮೂಲಕ ಒಂದು ಸರಳ ರೇಖೆಯನ್ನು ಎಳೆಯಿರಿ ಈ PM ಸರಳ ರೇಖೆಯೇ ನಮಗೆ ಬೇಕಾದಂತಹ ಲಂಬವಾಗಿದೆ ಅಂದರೆ AB ಗೆ ಎಳೆದ ಲಂಬವಾಗಿದೆ ಇದನ್ನು ಪರೀಕ್ಷಿಸಲು ಕೋನಮಾಪಕದ ಸಹಾಯವನ್ನು ಪಡೆಯಿರಿ ಕೋನಮಾಪಕದಿಂದ ನಾವು ಅಳತೆ ಮಾಡಿದಾಗ M ಬಿಂದುವಿನಲ್ಲಿ B ಇಂದ P ಗೆ ಇರುವ ಕೋನ 90 ಡಿಗ್ರಿ ಇದೆ ಅಂದರೆ PM AB ಗೆ ಲಂಬವಾಗಿದೆ ಧನ್ಯವಾದಗಳು